ಚತುರ ನರಿ ಮತ್ತು ಮೂರ್ಖ ತೋಳ. ಒಂದಾನೊಂದು ಕಾಲದಲ್ಲಿ ಹಸಿರು ಕಾಡಿನಲ್ಲಿ ಫಿನೋ ಎಂಬ ಚತುರ ನರಿ ಮತ್ತು ವಾಲಿ ಎಂಬ ಮೂರ್ಖ ತೋಳ ವಾಸಿಸುತ್ತಿದ್ದರು. ಫಿನೋ ಬುದ್ಧಿವಂತಳು, ಯಾವ ಸಮಸ್ಯೆ ಬಂದರೂ ಬುದ್ಧಿಯಿಂದ ಪಾರಾಗುತ್ತಿದ್ದಳು. ವಾಲಿ ಹ್ಯಾವೆವರ್ ಅತಿ ಹಾಸ್ಯಮಯ, ಯಾವಾಗಲೂ ತಿನ್ನುವುದು, ನಗುವುದು ಮತ್ತು ತಪ್ಪು ಮಾಡುವುದು. ಒಂದು ಬೆಳಿಗ್ಗೆ ವಾಲಿ ಓಡುತ್ತಾ ಬಂದು ಕೂಗಿದ, ಫಿನೋ, ರೈತನ ಹೊಲದಲ್ಲಿ ತುಂಬಾ ಕೋಳಿಗಳು ಇವೆ, ಹೋಗೋಣ, ತಕ್ಷಣ ಊಟ. ಫಿನೋ ನಕ್ಕಳು, ಸರಿ, ಆದರೆ ಎಚ್ಚರಿಕೆ, ರೈತ ನಮ್ಮನ್ನು ಹಿಡಿದರೆ ಪಟಪಟನೆ ಓಡಬೇಕಾಗುತ್ತದೆ. ವಾಲಿ ತಾಳ್ಮೆ ಕಳೆದುಕೊಂಡ. ಅವನು ನೇರವಾಗಿ ಕೋಳಿಗಳ ಪೆಟ್ಟಿಗೆಯೊಳಗೆ ಹಾರಿದ. ಕುಕ್ ಕುಕ್ ಕುಕ್, ನಾನು ಕೋಳಿ ಎಂದು ಕೂಗತೊಡಗಿದ. ಕೋಳಿಗಳು ಭಯದಿಂದ ಓಡಿದವು, ಪಾರಾಗಲು ಪ್ರಯತ್ನಿಸಿದವು. ರೈತ ಎಚ್ಚರಗೊಂಡು ದೊಡ್ಡ ಕಡ್ಡಿಯೊಂದಿಗೆ ಹೊರಬಂದ. ಫಿನೋ ಕೂಗಿದಳು, ಓಡು ವಾಲಿ, ಓಡು. ಅವಳು ಗಿಡದ ಹಿಂದೆ ಅಡಗಿಕೊಂಡಳು, ಆದರೆ ವಾಲಿ ನಿಧಾನವಾಗಿದ್ದ. ರೈತ ಅವನನ್ನು ಹಿಡಿದು ಚೀಲದಲ್ಲಿ ಹಾಕಿ ಬಿಗಿದು ಬಿಟ್ಟ. ರೈತ ಹಗ್ಗ ತರಲು ಒಳಗೆ ಹೋದಾಗ ಫಿನೋ ನಿಧಾನವಾಗಿ ಬಂದು ಚೀಲದ ಕಟ್ಟನ್ನು ತೆರೆದಳು. ಮುಂದೆ ಶಾಂತವಾಗಿರು ವಾಲಿ ಅಂದಳು. ವಾಲಿ ನಾಚಿಕೊಂಡು ತಲೆಯಾಡಿಸಿದ. ಆ ರಾತ್ರಿ ಇಬ್ಬರು ನಕ್ಷತ್ರಗಳ ಕೆಳಗೆ ಕುಳಿತುಕೊಂಡರು. ಫಿನೋ ಹೇಳಿದಳು, ಗಮನದಲ್ಲಿರಲಿ, ಬುದ್ಧಿ ಬಲಕ್ಕಿಂತ ಶ್ರೇಷ್ಠ. ವಾಲಿ ನಗುತ್ತ ಹೇಳಿದ, ಮುಂದೆ ಪ್ಲಾನ್ ನೀನೇ ಮಾಡು. ಅದರ ನಂತರ ಇಬ್ಬರು ಚತುರವಾಗಿ ಸಂತೋಷವಾಗಿ ಕಾಡಿನಲ್ಲಿ ಜೀವನ ನಡೆಸಿದರು.